Hello, my dear students. So, welcome to online biology classes for the scientific students only. So, this is the 12th session, means I think it is the last session of this chapter, that is biological classification. In last 11 classes, we almost covered the five kingdoms: Monera, Protista, Mycota, Plant Kingdom, and Animal Kingdom. Yes? So, in last session, we covered the Deuteromycetes, Plant Kingdom and Animal Kingdom. So, just these are the small few topics are there. So, under which we are going to cover almost four organisms: virus, viroids, prions, and lichen. Yes, what are these? Are just start. So, in five kingdom classification, the earth cellular organism means these organisms such as a virus, viroids, and prions. Percellular means, if you take any organism, in first class, first chapter only, what are the defining character of living organism means, the living organism made up of at least one or many cells they grow. Yes, if you take any organism for any five kingdom, they are made up of cells. Geo question in the model particular. Yeah, but here percellular organism means, even virus, viroids, prions, etc. ಇದು ಸೆಲ್ಯುಲರ್ ಅಲ್ಲ, ಇದರಲ್ಲಿ ಸೆಲ್ ಕಾಣುವುದೇ ಇಲ್ಲ. ಈಗ ಸೆಲ್ ಅಂದ್ರೇನು? ಸೊ ಸೆಲ್ ಮೀನ್ಸ್ ಇಟ್ ಮಸ್ಟ್ ಹ್ಯಾವ್ ಒನ್ ಡಿಫೈನಿಂಗ್ ಬೌಂಡ್ರಿ. ಪ್ಲಾಸ್ಮಾ ಮೆಂಬ್ರೇನ್ ಇರ್ಬೋದು, ಸೆಲ್ ವಾಲ್ ಇರ್ಬೋದು, ಇದರೊಳಗೆ ಪ್ರೋಟೋಪ್ಲಾಸ್ಮಾ ಇರುತ್ತೆ. ಕ್ಲಿಯರ್? ಸೊ ಇದರೊಳಗೆ ಜೆನೆಟಿಕ್ ಮಟೀರಿಯಲ್ ಇರಲೇಬೇಕು. ಸೊ ದಿಸ್ ಇಸ್ ಐದರ್ ಡಿ ಎನ್ ಎ ಆರ್ ಆರ್ ಎನ್ ಎ. ಎಸ್. ಸೊ ಮೂರು ಮೆಂಬ್ರೇನ್ ಇರಬೇಕು, ಒಂದು ಡಿಫೈನಿಂಗ್ ಬೌಂಡ್ರಿ, ಪ್ರೋಟೋಪ್ಲಾಸ್ಮಾ ಅದರಲ್ಲಿ ಇರಲೇಬೇಕು, ಮತ್ತು ಜೆನೆಟಿಕ್ ಮಟೀರಿಯಲ್ ಇರಲೇಬೇಕು. ಈ ಜೆನೆಟಿಕ್ ಮಟೀರಿಯಲ್ ಸುತ್ತಲೂ ನ್ಯೂಕ್ಲಿಯರ್ ಮೆಂಬ್ರೇನ್ ಇರಬಹುದು, ಇರದೇ ಇರಬಹುದು. ನ್ಯೂಕ್ಲಿಯರ್ ಮೆಂಬ್ರೇನ್ ಇದ್ದರೆ ದಟ್ ಈಸ್ ಅ ಯೂಕ್ಯಾರಿಯೋಟಿಕ್ ಒನ್, ಇಲ್ಲದೇ ಇದ್ದರೆ ದಟ್ ಈಸ್ ಅ ಪ್ರೊಕ್ಯಾರಿಯೋಟಿಕ್ ಒನ್, ದಟ್ ಈಸ್ ಅ ಡಿಫರೆಂಟ್ ಒನ್. ಮೀನ್ಸ್ ಈ ಮೂರು ರಿಕ್ವೈರ್ಮೆಂಟ್ ಇದ್ದರೆ ಇದಕ್ಕೆ ಸೆಲ್ ಅಂದರೆ. ಬಟ್ ದೀಸ್ ಆರ್ ದ ಅಸೆಲ್ಯುಲರ್ ಆರ್ಗ್ಯಾನಿಸಮ್, ಮೀನ್ಸ್ ಇದರೊಳಗೆ ಸೊ ಯಾವುದೋ ಒಂದು ಕಡಿಮೆ ಇದ್ದರೆ. So, acellular organism means virus, viroids, and prions, and lichens are not mentioned one. The eighth kingdom olagade ee naake illa, virus, viroids, prions, and lichen edrallu add madilla. They are kept besides only. The eighth kingdom horagade itte. So, now we are going to one by one. So, first one is a virus. Clear? So, virus means these are not truly living. So actually, so you living organism Allah, these are not truly living organism, therefore they are not added into the kingdom. ee madhe idu a cellular, idu cell illa, these are not truly living. Tannastake taane avu jeevanta irude illa. Yes, andre ee virus adakke jeevanta irbekandre yavu organism infect aagledhe. So next point ade. So these are non cellular organism, andre ee virus nalli cell anta jeeva kosha anta kaanude illa. Yes, now throughout the world, now we are discussing about the coronavirus one. Clear? Before that one HIV virus bagge maatadre. Yes, then before that one polio virus bagge maatadre. So idella virus ಅದರಲ್ಲಿ ಸೆಲ್ ಅಂತ ಕಾಣುವುದಿಲ್ಲ. ದೀಸ್ ಆರ್ ನಾನ್ ಸೆಲ್ಯುಲರ್ ಆರ್ಗ್ಯಾನಿಸಮ್, ದೇ ಆರ್ ನಾನ್ ಸೆಲ್ಯುಲರ್. ಎಸ್, ದೇ ಆರ್ ನಾಟ್ ಟ್ರೂಲಿ ಲಿವಿಂಗ್ ಆಲ್ಸೋ, ಅವು ಜೀವಂತ ಇಲ್ಲೇ ಇಲ್ಲ. ಎಸ್, ಸೊ ದೀಸ್ ಆರ್ ದ ಟೂ ಕ್ರೈಟೀರಿಯಾ, ದೇ ಆರ್ ನಾನ್ ಸೆಲ್ಯುಲರ್, ದೇ ಆರ್ ನಾಟ್ ಟ್ರೂಲಿ ಲಿವಿಂಗ್, ದಾಟ್ಸ್ ವೈ ದೇ ಆರ್ ನಾಟ್ ಇನ್ಕ್ಲೂಡೆಡ್ ಇನ್ ದ ಎನಿ ಒನ್ ಆಫ್ ದಿಸ್ ಫೈವ್ ಕಿಂಗ್ಡಮ್. ಈ ಎರಡು ಕಾರಣದಿಂದ ಯಾವುದೂ ಕಿಂಗ್ಡಮ್ನಲ್ಲಿ ಇದಕ್ಕೆ ಆ್ಯಡ್ ಮಾಡಲೇ ಇಲ್ಲ. ನೆಕ್ಸ್ಟ್ ಒನ್, they are non-cellular organism having the inert crystalline structure outside the living cell. Ida idu one virus, for example this is a virus. Yes, so this is a organism, any host organism. Idu jeevan irbek ant idre idu olagade hogle idu infect maadle idu. Otherwise, so when the virus present outside, this is present in the form of crystals.
ಕ್ರಿಸ್ಟಲ್ಸ್ ಅಂದ್ರೆ ಏನೀಗ ಉಪ್ಪಿನ ಹರಳು ಅಥವಾ ಸಕ್ಕರೆ ಹರಳು ಏನಿರುತ್ತಲ್ಲ ಸಾಲಿಡ್ ಸ್ಟ್ರಕ್ಚರ್ ಆ ಟೈಪ್ ಕ್ರಿಸ್ಟಲ್ಸ್ ಕಾಣುತ್ತೆ. ಹೇಳುವುದೇನು, ದೀಸ್ ಆರ್ ನಾನ್ ಸೆಲ್ಯುಲರ್ ಆರ್ಗ್ಯಾನಿಸಮ್, ಇದರಲ್ಲಿ ಸೆಲ್ ಅಂತ ಕಾಣುವುದಿಲ್ಲ. ಹ್ಯಾವಿಂಗ್ ಇನರ್ಟ್ ಕ್ರಿಸ್ಟಲೈನ್, ಇನರ್ಟ್ ಅಂದ್ರೆ ಏನು, ನಾನ್ ರಿಯಾಕ್ಟಿವ್. ಈ ಬಾಡಿ ಹೊರಗಡೆ ಇದ್ದಿದೆ, ಇದೇನು ಮಾಡೋ ಶಕ್ತಿನೇ ಇರುವುದಿಲ್ಲ. ಸೊ ದೇ ಆರ್ ಇನರ್ಟ್ ಕ್ರಿಸ್ಟಲೈನ್ ಇನ್ ನೇಚರ್ ಸ್ಟ್ರಕ್ಚರ್ ಔಟ್ಸೈಡ್ ದ ಲಿವಿಂಗ್ ಸೆಲ್. ಹೊರಗಡೆ ಈ ವೈರಸ್ ಹೊರಗಡೆ ಇತ್ತಂತ ಹೇಳಿದ್ರೆ ದಿಸ್ ಈಸ್ ಅ ಇನರ್ಟ್ ಆಲ್ಸೋ. ಇನರ್ಟ್ ಮೀನ್ಸ್ ನಾನ್ ರಿಯಾಕ್ಟಿವ್, ನಾನ್ ರೆಸ್ಪಾನ್ಸಿವ್, ಇವು ಯಾರಿಗೂ ಏನು ಮಾಡೋದು. ಇದು ಒಳಗೆ ಹೋಗುತ್ತಂತ ಹೇಳಿದ್ರೆ ದೆನ್ ಇಟ್ ಕಾಸ್ ಅ ಸೀರಿಯಸ್ ಪ್ರಾಬ್ಲಮ್. ಕ್ಲಿಯರ್? ದ ವೈರಸಸ್ ಆರ್ ನಾನ್ ಸೆಲ್ಯುಲರ್, ದೇ ಆರ್ ನಾಟ್ ಟ್ರೂಲಿ ಲಿವಿಂಗ್ ಒನ್. ವೆನ್ ದೇ ಆರ್ ಪ್ರೆಸೆಂಟ್ ಔಟ್ಸೈಡ್ ದ ಸೆಲ್ ಒನ್, ದೇ ಆರ್ ಸೀನ್ ಇನ್ ದ ಇನ್ನರ್ ಇನ್ ದ ಫಾರ್ಮ್ ಆಫ್ ಇನರ್ಟ್ ಕ್ರಿಸ್ಟಲ್ಸ್. ಎಸ್, ನೌ ದೇ ಆರ್ ಆಬ್ಲಿಗೇಟ್ ಪ್ಯಾರಾಸೈಟ್ಸ್. ಈಗ ಆಬ್ಲಿಗೇಟ್ ಪ್ಯಾರಾಸೈಟ್, ಪ್ಯಾರಾಸೈಟ್ ಅಂದ್ರೆ ಪರಾವಲಂಬಿ. ಎಸ್, ಯಾವುದೋ ಆರ್ಗ್ಯಾನಿಸಮ್ ಮೇಲೆ ಅಥವಾ ಆರ್ಗ್ಯಾನಿಸಮ್ ಒಳಗಡೆ ಜೀವಂತ. ಆಬ್ಲಿಗೇಟ್ ಮೀನ್ಸ್ ಕಂಪಲ್ಸರಿ. ಸೊ ದಿಸ್ ಈಸ್ ಅ ನಾಟ್ ಟ್ರೂಲಿ ಲಿವಿಂಗ್ ಆ್ಯಂಡ್ ಇಟ್ ಈಸ್ ಕ್ರಿಸ್ಟಲ್ ಆ್ಯಂಡ್ ನೇಚರ್. ಇದು ಒಳಗಡೆ ಹೋಗುತ್ತಂತ ಹೇಳಿದ್ರೆ ದೆನ್ ಇಟ್ ಬಿಕೇಮ್ ಲಿವಿಂಗ್. ಎಸ್, ಸೊ ದೆನ್ ದೇ ಬಿಕೇಮ್ ಆಕ್ಟಿವ್. ಆಬ್ಲಿಗೇಟ್ ಪ್ಯಾರಾಸೈಟ್ ಮೀನ್ಸ್ ದೇ ಹ್ಯಾವ್ ಟು ಇನ್ಫೆಕ್ಟ್ ಒನ್ ಆರ್ ಅದರ್ ಹೋಸ್ಟ್, ದೇ ಹ್ಯಾವ್ ಟು ಲಿವ್ ಇನ್ ಸೈಡ್ ದ ಬಾಡಿ ಓನ್ಲಿ. ಈಗ ಸಿಂಪಲ್ ಹೇಳ್ತಾರಲ್ಲ, ಇಫ್ ಯು ಟೇಕ್ ಎನಿ ವೈರಸ್, ಇಫ್ ಇಟ್ ಈಸ್ ಪ್ರೆಸೆಂಟ್ ಔಟ್ಸೈಡ್ ದ ಬಾಡಿ, ಹೊರಗಡೆ ವಾತಾವರಣದಲ್ಲಿ ಇತ್ತಂತ ಹೇಳಿದ್ರೆ ಒಂದು ಪರ್ಟಿಕ್ಯುಲರ್ ಟೈಮ್ ಆದ ನಂತರ ಅದು ಸತ್ತು ಹೋಗ್ಬಿಡುತ್ತೆ. ಈವನ್ ಇಫ್ ಯು ಟೇಕ್ ದ ಕೊರೋನಾ ವೈರಸ್ ಆಲ್ಸೋ, ಸೊ ಇಟ್ ವಿಲ್ ಡೈ ವಿದಿನ್ ಎ ಪರ್ಟಿಕ್ಯುಲರ್ ಟೈಮ್ ಪೀರಿಯಡ್ ಆಫ್ ಟೈಮ್, ಆಫ್ಟರ್ ಸಮ್ ಟೈಮ್ ಇಟ್ ವಿಲ್ ನಾಟ್ ಸರ್ವ್. ಸೊ ಇದು ಜೀವಂತ ಇರಬೇಕಂದ್ರೆ ಒಂದು ಆರ್ಗ್ಯಾನಿಸಮ್ನಿಂದ ಮತ್ತೊಂದು ಆರ್ಗ್ಯಾನಿಸಮ್ ಬಾಡಿ ಒಳಗೆ ಹೋಗಲೇಬೇಕು. ಆಬ್ಲಿಗೇಟ್ ಪ್ಯಾರಾಸೈಟ್. ಈಗ ಇದು ಪ್ಯಾರಾಸೈಟ್ ಅಂದರೆ ಏನು? ಎಸ್, ಸೊ ಪ್ಯಾಥೋಜನ್ಸ್ ಅಂತಂದರೆ ದ ಪ್ಯಾರಾಸೈಟ್ ಮೀನ್ಸ್ ಮೋಸ್ಟ್ ಆಫ್ ದ ಪ್ಯಾರಾಸೈಟ್ಸ್ ಆರ್ ದ ಪ್ಯಾಥೋಜನ್ಸ್, ಅಂದರೆ ರೋಗಾಣುಗಳು. ಎಸ್, ಸೊ ಫಸ್ಟ್ ದೇ ಇನ್ಫೆಕ್ಟ್ ದ ಸೆಲ್, ಇದು ಬಾಡಿ ಒಳಗೆ ಹೋಗುತ್ತೆ ಯಾವುದೇ. ಸೊ ಐದರ್ ಫ್ರಮ್ ವಾಟರ್ ಆರ್ ದ ಎರೋಸಾಲ್ಸ್, ಯಾವ ಇನ್ಫೆಕ್ಟ್ ದ ಸೆಲ್, ಬಾಡಿ ಒಳಗೆ ಹೋಗಿ ಇನ್ಫೆಕ್ಟ್ ಮಾಡುತ್ತೆ. ಟೇಕ್ ಓವರ್ ದ ಮೆಟಾಬಾಲಿಕ್ ಮೆಷಿನರಿ ಆಫ್ ದ ಹೋಸ್ಟ್ ಸೆಲ್. ಎಸ್, ಟೇಕ್ ಓವರ್ ಅಂತಿದ್ರೆ ಬರ್ತಾ ಬರ್ತಾ ನಮ್ಮ ಬಾಡಿ ಒಳಗೆ ಏನು ಆಕ್ಟಿವಿಟಿ ಆಗುತ್ತಲ್ಲ ಅದಕ್ಕೆ ಓವರ್ಕಮ್ ಮಾಡಿ ಅದು ಕಂಟ್ರೋಲ್ ಮಾಡುತ್ತೆ. ಎಸ್, ದೇ ಟೇಕ್ ಓವರ್ ದ ನಾರ್ಮಲ್ ಮೆಷಿನರಿ ಆಫ್ ದ ಹೋಸ್ಟ್ ಸೆಲ್ ಮೆಟಾಬಾಲಿಕ್ ಫಂಕ್ಷನ್ಸ್. ಎಸ್, ದೆನ್ ದೇ ರೆಪ್ಲಿಕೇಟ್. ರೆಪ್ಲಿಕೇಟ್ ಅಂತಿದ್ರೆ ದೇ ಡಿವೈಡ್. They divide, yes, they divide and they increase their number. Then they kill the host one. Ek simple example no. Common negative to kodi athwa serious AIDS to kodi yavu example to kodi. One the virus so body infect madutte. Then adu olaga hogi gradually replicate aagi ನಮ್ಮ ಬಾಡಿ ಒಳಗೆ ಇದ್ದ ಮೆಟಾಬಾಲಿಕ್ ಫಂಕ್ಷನ್ ಎಲ್ಲ ಓವರ್ಕಮ್ ಮಾಡುತ್ತೆ. ಈಗ ನಾರ್ಮಲ್ ಮೆಟಾಬಾಲಿಕ್ ಫಂಕ್ಷನ್ ಮೀನ್ಸ್ ಇಫ್ ಯು ಟೇಕ್ ಅ ಕಾಮನ್ ಕೋಲ್ಡ್ ಒನ್, ರೆಸ್ಪಿರೇಟರಿ ಡಿಸಾರ್ಡರ್ ಸ್ಟಾರ್ಟ್ ಆಗುತ್ತೆ. ನಾರ್ಮಲ್ ರೆಸ್ಪಿರೇಷನ್ ಮಾಡಲಿಕ್ಕೆ ಬರುವುದಿಲ್ಲ, ಮ್ಯೂಕಸ್ ಬರ್ತಾ ಇರುತ್ತೆ. ಸೊ ಬರ್ತಾ ಬರ್ತಾ ಜ್ವರ ಬರ್ಬೋದು, ಕೆಮ್ಮು ಬರ್ಬೋದು. ಸೊ ಗ್ರ್ಯಾಜುವಲಿ ದೇ ರೆಪ್ಲಿಕೇಟ್ ಆ್ಯಂಡ್ ದೇ ಇನ್ಕ್ರೀಸ್ ದ ನಂಬರ್. ಈಗ ಒಂದು ವೈರಸ್ ನಮ್ಮ ಬಾಡಿ ಒಳಗೆ ಹೋಗಿತ್ತು, ನಮ್ಮ ಬಾಡಿಯಲ್ಲಿ ಅದು ಮಲ್ಟಿಪ್ಲಿಕೇಶನ್ ಆಗಿ ಮಿಲಿಯನ್ಸ್ ಆಫ್ ವೈರಸ್ ದೇ ಪ್ರೊಡ್ಯೂಸ್ ಒನ್. ದೆನ್ ಅಲ್ಟಿಮೇಟ್ಲಿ ಇನ್ ಸಮ್ ಕೇಸಸ್ ದೇ ಕಿಲ್ ದ ಹೋಸ್ಟ್. ಈಗ ಇಫ್ ಯು ಟೇಕ್ ದ ವೈರಸ್, ಎಚ್ ಐ ವಿ ವೈರಸ್ ಆರ್ ದ ಕೊರೋನಾ ವೈರಸ್, ಯಾವುದು ತೊಗೊಂಡ್ವಿ, ಸೊ ನಮ್ಮ ಬಾಡಿ ಹೋಗ್ಕೊಂಡೆ ಒಂದು ಪರ್ಟಿಕ್ಯುಲರ್ ಆಗ್ಕೊಂಡೆ ಆ ಮನುಷ್ಯ ಸಾಯ್ಬೋದು. ದೇ ಕಿಲ್ ದ ಹೋಸ್ಟ್, ಆಫ್ಟರ್ ದ್ಯಾಟ್ ದ ವೈರಸ್ ಆಲ್ಸೋ ಡೈ. ಬಿಫೋರ್ ದ್ಯಾಟ್ ಒನ್ ಆ ವೈರಸ್ ಮತ್ತೊಂದು ಬಾಡಿ ಒಳಗೆ ಇನ್ಫೆಕ್ಟ್ ಮಾಡಲೇಬೇಕು. ಸೊ ದಿಸ್ ಇಸ್ ಅ ನಾರ್ಮಲ್ ಮೆಕ್ಯಾನಿಸಮ್. ಫಸ್ಟ್ ಇನ್ಫೆಕ್ಟ್ ಆಗುತ್ತೆ, ಇನ್ಫೆಕ್ಟ್ ಮಾಡಿ ನಮ್ಮ ಪರ್ಟಿಕ್ಯುಲರ್ ಒಂದು ಆರ್ಗನ್ ಹೋಗಿ ಇನ್ಫೆಕ್ಟ್ ಮಾಡುತ್ತೆ. ಸೊ ಅದು ನಮ್ಮ ನಾರ್ಮಲ್ ಮೆಟಾಬಾಲಿಕ್ ಆಕ್ಟಿವ್ ಓವರ್ಕಮ್ ಮಾಡಿ ಅದಕ್ಕೆ ಕಂಟ್ರೋಲ್ ಮಾಡುತ್ತೆ, ಅವಾಗ ನಾವು ಹೆಲ್ದಿ ಇರೋದಿಲ್ಲ. ಎಸ್, ಸೊ ದೇ ಟೇಕ್ ಓವರ್ ದ ನಾರ್ಮಲ್ ಮೆಟಾಬಾಲಿಕ್ ಮೆಷಿನರಿ ಆಫ್ ದ ಹೋಸ್ಟ್ ಸೆಲ್. ದೆನ್ ದೇ ಇನ್ಕ್ರೀಸ್ ಬೈ ರೆಪ್ಲಿಕೇಟಿಂಗ್ ದರ್ ನಂಬರ್. ಅಲ್ಟಿಮೇಟ್ಲಿ ದೇ ಕಿಲ್ ದ ಹೋಸ್ಟ್ ಆ್ಯಂಡ್ ದೇ ಅಗೇನ್ ಇನ್ಫೆಕ್ಟ್ ದ ಡಿಫ್ರೆಂಟ್ ಬಾಡಿ. ಸೊ ದಿಸ್ ಈಸ್ ದ ಮೇನ್ ಪಾಯಿಂಟ್. ಈ ವೈರಸ್ ಅಂದ್ರೆ ಏನು? ಸಿಂಪಲ್, ದೇ ಆರ್ ನಾನ್ ಸೆಲ್ಯುಲರ್,
they are not truly living one. Body ಹೊರಗಡೆ ಇತ್ತಂತಿದ್ರೆ ಇನರ್ಟ್ ಕ್ರಿಸ್ಟಲೈನ್ ರೂಪದಲ್ಲಿ ಇರುತ್ತೆ. ಸೊ ದಾಟ್ಸ್ ವೈ ದೇ ಆರ್ ಆಬ್ಲಿಗೇಟ್ ಪ್ಯಾರಾಸೈಟ್. ಅವು ಜೀವಂತ ಇರಬೇಕಂದ್ರೆ ಅವು ಒಂದು ಆರ್ಗ್ಯಾನಿಸಮ್ ಇನ್ಫೆಕ್ಟ್ ಮಾಡಲೇಬೇಕು. ಈಗ ಇನ್ಫೆಕ್ಟ್ ಮಾಡಿದ ನಂತರ ದೇ ಇನ್ಕ್ರೀಸ್ ದೇರ್ ನಂಬರ್, ದೇ ಟೇಕ್ ಓವರ್ ನಾರ್ಮಲ್ ಮೆಟಾಬಲಿಕ್ ಫಂಕ್ಷನ್ ಆ್ಯಂಡ್ ದೇ ಕಿಲ್ ದ ಹೋಸ್ಟ್ ಆ್ಯಂಡ್ ದೇ ವಿಲ್ ಕಮ್ ಔಟ್ ಸೈಡ್. ಅದರ್ವೈಸ್ ದೇ ಡೈ. ಎಸ್. ನಾ ಸಮ್ ಸೈಂಟಿಸ್ಟ್ ಆರ್ ಇನ್ವಾಲ್ವ್ ಇನ್ ದ ಡಿಸ್ಕವರಿ ಆಫ್ ದ ವೈರಸ್. ಒನ್ ಸಮ್ ನೇಮ್ಸ್ ಆರ್ ಗಿವನ್ ಇನ್ ದ ಟೆಕ್ಸ್ಟ್ ಬುಕ್. ಈ ಕೆಲವು ಸೈಂಟಿಸ್ಟ್ ಹೆಸರುಗಳು ಬರುತ್ತೆ. ದೀಸ್ ಆರ್ ದ ಮೇಜರ್ ಸೈಂಟಿಸ್ಟ್: ಲೂಯಿ ಪ್ಯಾಶ್ಚರ್, ಡಿ ಜೆ ಇವಾನೋವ್ಸ್ಕಿ, ಎಂ ಡಬ್ಲ್ಯೂ ಬೈಜರ್ನೆ, ದೆನ್ ಆಫ್ಟರ್ ದ ಡಬ್ಲ್ಯೂ ಎಲ್ ಸ್ಟ್ಯಾನ್ಲಿ. ಎಸ್. ಸೊ ಇದ್ರ ಬೇಸಸ್ ಮೇಲೆ ಕ್ವಶನ್ ಕೇಳೋದು, ಇವು ಸೈಂಟಿಸ್ಟ್ ಏನೇನು ಡಿಸ್ಕವರ್ ಮಾಡಿದ್ದೀವಿ. ಲೂಯಿ ಪ್ಯಾಶ್ಚರ್ ಫಸ್ಟ್ ಒನ್. ಇವರು ಲೂಯಿ ಪ್ಯಾಶ್ಚರ್ ಅವರೇನು ಮಾಡಿದ್ರೆ, they given the term, again virus and cetera, they given the term virus. Virus and hesar kottidoru ivu, but they are not discovered this one. They normally told the virus. If virus meaning antidre, this is nothing but venom antidre poisonous fluid, ವಿಷಕಾರಿ ದ್ರವ. ಕ್ಲಿಯರ್? ಸೊ ಲೂಯಿ ಪ್ಯಾಶ್ಚರ್ ಹ್ಯಾಸ್ ಗಿವನ್ ದ ಟರ್ಮ್ ವೀನಮ್, ದಟ್ ಈಸ್ ನಥಿಂಗ್ ಬಟ್ ದ ಪಾಯ್ಸನಸ್ ಫ್ಲೂಯಿಡ್. ನೆಕ್ಸ್ಟ್ ಒನ್, ಡಿ ಜೆ ಇವಾನೋವ್ಸ್ಕಿ. ಇವರು ವಾಟ್ ದೇ ಡಿಸ್ಕವರ್ಡ್, ಸೊ ಇನ್ ಟೊಬ್ಯಾಕೋ ಪ್ಲಾಂಟ್ ಮೊಸಾಕೋ ಡಿಸೀಸ್ ಅಂತ, ಟೊಬ್ಯಾಕೋ ಮೊಸಾಕ್ ವೈರಸ್ ವೈರಸ್ ಇದೆ. ಸೊ ಅದು ಟೊಬ್ಯಾಕೋ ಪ್ಲಾಂಟ್ನಲ್ಲಿ ಮೊಸಾಯಿಕ್ ಡಿಸೀಸ್ ಅಂತ ಹೇಳಿದ್ರೆ, ಸೊ ದಿಸ್ ಈಸ್ ಅ ಟೊಬ್ಯಾಕೋ ಲೀಫ್. ಎಸ್. ಅದ್ರ ಮೇಲಿದ್ರೆ ಸೊ ಮೊಸಾಯಿಕ್ ಟೈಪ್ಸ್ ಏನಿರುತ್ತಲ್ಲ, ಆ ಟೈಪ್ ಪ್ಯಾಚ್ ಕಾಣಿಸ್ತದೆ. ಕ್ಲಿಯರ್? ಸೊ ದಿಸ್ ಈಸ್ ಅ ಟೊಬ್ಯಾಕೋ ಪ್ಲಾಂಟ್ ಆ್ಯಂಡ್ ದಿಸ್ ಇಸ್ ಅ ಮೊಸಾಯಿಕ್ ಡಿಸೀಸ್. ದಿಸ್ ಈಸ್ ಅ ಮೊಸಾಯಿಕ್ ಡಿಸೀಸ್. ಎಸ್. ಸೊ ಡ್ಯೂರಿಂಗ್ ದ ಡಿಸ್ಕವರಿ, ಅಂದರೆ ರಿಸರ್ಚ್ ಮಾಡುವಾಗ ಅವ್ರಿಗೆ ಏನು ಕಂಡುಹಿಡಿದ್ರೆ, ಈ ಮೊಸಾಯಿಕ್ ಡಿಸೀಸ್ ಆಗಲಿಕ್ಕೆ ಕಾರಣ ಅಂತಂದರೆ, ಸೊ ದೇರ್ ಇಸ್ ಸಮ್ ಆರ್ಗ್ಯಾನಿಸಮ್ ಪ್ರೆಸೆಂಟ್ ಇನ್ ದಿಸ್ ಪ್ಲಾಂಟ್ ವಿಚ್ ಕಾಲ್ ದಿಸ್ ಮೊಸಾಯಿಕ್ ಡಿಸೀಸ್, ವಿಚ್ ಆರ್ ಸ್ಮಾಲರ್ ದೆನ್ ದ ಬ್ಯಾಕ್ಟೀರಿಯಾ. ಮೀನ್ಸ್ ಅವ್ರೇನು ಮಾಡಿದ್ರು, ಈ ಮೊಸಾಯಿಕ್ ಡಿಸೀಸ್ ಏನಾಗಿತ್ತಲ್ಲ, ಅದರ ಬಾಡಿ ಪ್ಲಾಂಟ್ ಎಕ್ಸ್ಟ್ರಾಕ್ಟ್ ತಂದು ಸೊ ಫಿಲ್ಟರ್ ಪೇಪರ್ದಿಂದ ಪಾಸ್ ಮಾಡಿದ್ರು. ಸೊ ಇದೇನು ಫಿಲ್ಟರ್ ಪೇಪರ್ ಇರುತ್ತಲ್ಲ, ಫಿಲ್ಟರ್ ಪೇಪರ್ದಿಂದ ಪಾಸ್ ಮಾಡಿದ ನಂತರ, ಸೊ ದೀಸ್ ಫಿಲ್ಟರ್ ಪೇಪರ್ ಆಫ್ ದ ಸೈಜ್ ಆಫ್ ಮೀನ್ಸ್ ದೇ ಕ್ಯಾನ್ ರಿಟೇನ್ ದ ವೈರಸ್ ಬ್ಯಾಕ್ಟೀರಿಯಾ. ಸೊ ಸಪೋಸ್ ಇದು ಬ್ಯಾಕ್ಟೀರಿಯಾ ಇತ್ತಂತಿದ್ರೆ, ಇದು ಬ್ಯಾಕ್ಟೀರಿಯಾ ಇದರಲ್ಲೇ ಸಿಕ್ಕೊಂಬಿಡ್ತಿತ್ತು. ಬಟ್ ಇಲ್ಲಿಂದ ಈ ವೈರಸ್ ಪಾಸ್ ಆಗಿ ವೈರಸ್ ಹೊರಗಡೆ ಬಂದಿದೆ. ಮೀನ್ಸ್ ದೀಸ್ ಆರ್ ದ ವೈರಸ್, ದೇ ಆರ್ ವಿಚ್ ಆರ್ ದ ಸ್ಮಾಲರ್ ದೆನ್ ದ ಬ್ಯಾಕ್ಟೀರಿಯಾ ವಿಚ್ ಇಸ್ ರೆಸ್ಪಾನ್ಸಿಬಲ್ ಫಾರ್ ದಿಸ್ ಮೊಸಾಯಿಕ್ ಡಿಸೀಸ್ ಇನ್ ದ ಟೊಬ್ಯಾಕೋ ಪ್ಲಾಂಟ್. ಅವ್ರು ಹೇಳೋ ಪ್ರಕಾರ ಟೊಬ್ಯಾಕೋ ಪ್ಲಾಂಟ್ದಲ್ಲಿ ಏನು ಮೊಸಾಯಿಕ್ ಡಿಸೀಸ್ ಬರುತ್ತಲ್ಲ, ಅದು ಡಿಸ್ಕವರ್ ಮಾಡುತ್ತೆ ಅವ್ರಿಗೇನು ತಿಳಿತು, ಫಿಲ್ಟರ್ ಪೇಪರ್ದಿಂದ ಪಾಸ್ ಮಾಡಿದ್ದಂತೂ ಆ ರೋಗಾಣುಗಳು ಫಿಲ್ಟರ್ ಪೇಪರ್ನಲ್ಲಿ ಸಿಕ್ಕಿಬಿದ್ದಿಲ್ಲ, ಫಿಲ್ಟರ್ ಪೇಪರ್ದಿಂದ ಪಾಸ್ ಆಗಿದೆ. ಸೊ ಮೀನ್ಸ್ ದೀಸ್ ಪ್ಯಾಥೋಜನ್ಸ್ ಆರ್ ಸ್ಮಾಲರ್ ದೆನ್ ದ ಬ್ಯಾಕ್ಟೀರಿಯಾ. ಸೊ ದಟ್ ಈಸ್ ಅ ಪಾಯಿಂಟ್ ದೇ ಡಿಸ್ಕವರ್ಡ್. ಸೊ ವಾಟ್ ದೇ ಡಿಸ್ಕವರ್ಡ್, organism which cause mosaic disease in tobacco passes through bacterial filter paper. Clear? So filter ಮಾಡಿದ್ರು ಸಾಧ್ಯ ಅಲ್ಲ, ಫಿಲ್ಟರ್ ಪೇಪರ್ದಿಂದಲೂ ಪಾಸ್ ಆಗುತ್ತೆ. ಮೀನ್ಸ್ ದ ವೈರಸಸ್ ಆರ್ ಸ್ಮಾಲರ್ ದನ್ ದ ಬ್ಯಾಕ್ಟೀರಿಯಾ. ನೆಕ್ಸ್ಟ್ ಒನ್ ಮೋರ್ ಸೈಂಟಿಸ್ಟ್ ಕೇಮ್, ದಟ್ ಇಸ್ ಎಂ ಡಬ್ಲ್ಯೂ ಬೈಜರ್ನೆ. ಕ್ಲಿಯರ್? ಸೊ
ಬೈಸನಿಕ್ ಅವರು ಏನು ಫೈಂಡ್ ಔಟ್ ಮಾಡಿದ್ರೆ ಅವ್ರು ಏನು ಮಾಡಿದ್ರೆ ಸೊ ದಿಸ್ ಈಸ್ ಅ ಮೊಸಾಯಿಕ್ ಪ್ಲಾಂಟ್ ಮೀನ್ಸ್ ಟೊಬ್ಯಾಕೋ ಮೊಸಾಯಿಕ್ ಪ್ಲಾಂಟ್ ಇನ್ ವಿಚ್ ಇನ್ಫೆಕ್ಷನ್ ಆಫ್ ದ ಆ್ಯಂಡ್ ದ ಡಿಸೀಸ್ ಇಸ್ ಎಸ್ ಸೊ ಇದು ಅಫೆಕ್ಟೆಡ್ ಪ್ಲಾಂಟು ಸೊ ದಿಸ್ ಈಸ್ ಅ ನಾರ್ಮಲ್ ಪ್ಲಾಂಟ್ ಸೊ ವೇರ್ ದ ಡಿಸೀಸ್ ಈಸ್ ನಾಟ್ ದೇರ್ ಇದು ಅಫೆಕ್ಟೆಡ್ ಪ್ಲಾಂಟ್ ಇದು ನಾನ್ ಅಫೆಕ್ಟೆಡ್ ಒನ್ ವಾಟ್ ದೇ ಕ್ಯಾರಿ ಔಟ್ ಸೊ ಈ ಎಲೆಯಿಂದ ಮಿಕ್ಸ್ಚರ್ ಮೀನ್ಸ್ ದೇ ಎಕ್ಸ್ಟ್ರಾಕ್ಟೆಡ್ ದ ಫ್ಲೂಯಿಡ್ ಇದೇನು ಎಲೆ ಇದೆ ಅಲ್ಲ ಎಲೆ ಡೈಜೆಸ್ಟ್ ಮಾಡಿ ಮೀನ್ಸ್ ದೇ ಮಿಕ್ಸ್ ಮೀನ್ಸ್ ದೇ ಗ್ರ್ಯಾಂಡೆಡ್ ದಿಸ್ ಒನ್ ಆ್ಯಂಡ್ ದೇ ಟೇಕ್ ದ ಫ್ಲೂಯಿಡ್ ಈ ಎಲೆಯಿಂದ ರಸಾಯನ ಬರ್ತಾರೆ ಫ್ಲೂಯಿಡ್ ಆ ಫ್ಲೂಯಿಡ್ ತೊಗೊಂಡು ಈ ಗಿಡಕ್ಕೆ ಇನ್ಫೆಕ್ಟ್ ಮಾಡ ದ ಫ್ಲೂಯಿಡ್ ವಿಚ್ ಇಸ್ ಎಕ್ಸ್ಟ್ರಾಕ್ಟೆಡ್ ಫ್ರಮ್ ದ ಇನ್ಫೆಕ್ಟೆಡ್ ಪ್ಲಾಂಟ್ ಆ್ಯಂಡ್ ಇಂಜೆಕ್ಟೆಡ್ ಇಟ್ ದ ನಾರ್ಮಲ್ ಪ್ಲಾಂಟ್ ವೇರ್ ದಿಸ್ ಡಿಸೀಸ್ ಇಸ್ ನಾಟ್ ಕ್ಲಿಯರ್ ಆಫ್ಟರ್ ಸಮ್ ಟೈಮ್ ದೇ ಫೌಂಡ್ ದ್ಯಾಟ್ ಇನ್ ದಿಸ್ ಪ್ಲಾಂಟ್ ಆಲ್ಸೋ ದ ಸೇಮ್ ದ ಡಿಸೀಸ್ ಇಸ್ ಸ್ಪ್ರೆಡ್ ಕ್ಲಿಯರ್ ಮೀನ್ಸ್ ದಟ್ ಫ್ಲೂಯಿಡ್ ಈಸ್ ನ ಕಂಟೈನಿಂಗ್ ಸಮ್ ಪ್ಯಾಥೋಜನ್ಸ್ ಇದೇನು ಫ್ಲೂಯಿಡ್ ಇರ್ತಲ್ಲ ಈ ಗಿಡದಿಂದ ಈ ಗಿಡಕ್ಕೆ ಇನ್ಫೆಕ್ಟ್ ಮಾಡಿರ್ತ ಈ ಗಿಡದಲ್ಲೂ ಆ ರೋಗ ಬಂತು ಎಸ್ ಸೊ ದ್ಯಾಟ್ಸ್ ವೈ ದೇ ಕಾಲ್ ದಿಸ್ ಫ್ಲೂಯಿಡ್ ಆಸ್ ಎ ಕಾಂಟಾಜಿಯಂ ವೈರಮ್ ಫ್ಲೂಯಿಡ್ ಮೀನ್ಸ್ ಸೊ ಈ ಫ್ಲೂಯಿಡ್ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ರೋಗ ಹರಡಲಿಕ್ಕೆ ಕಾರಣ ಅಂತೇಳಿ ಕಾಂಟಾಜಿಯಂ ವೈವಮ್ ಫ್ಲೂಯಿಡ್ ಅಂತ ಒಂದು ಟರ್ಮ್ ಕೊಟ್ಬಿಟ್ಟು ಸೊ ದ್ಯಾಟ್ ಈಸ್ ಗಿವನ್ ಬೈ ದ ಎಂ ಡಬ್ಲ್ಯೂ ಬೈಸನ್ ಸೊ ಜಸ್ಟ್ ರಿಲೈಸ್ ಲೂಯಿ ಪ್ಯಾಶ್ಚರ್ ಅವರು ಬರೀ ವೈರಸ್ ಅಂತೇಳಿ ಒಂದು ಟರ್ಮ್ ಕೊಟ್ಟರು ಡಿ ಜೆ ಇವಾನೋವ್ಸ್ಕಿ ಅವರೇನಂತ ಹೇಳಿ ಮಾಡಿದ್ರು ಅಂತ ಹೇಳಿದ್ರೆ ಟೊಬ್ಯಾಕೋ ಮೊಸಾಯಿಕ್ ಡಿಸೀಸ್ ಏನಿಲ್ಲ ಆ ಡಿಸೀಸ್ ಪ್ಲಾಂಟ್ದಿಂದ ಫ್ಲೂಯಿಡ್ ಎಕ್ಸ್ಟ್ರಾಕ್ಟ್ ಮಾಡಿ ಫಿಲ್ಟರ್ ಪೇಪರ್ ಬ್ಯಾಕ್ಟೀರಿಯಲ್ ಫಿಲ್ಟರ್ ಪೇಪರ್ದಿಂದ ಪಾಸ್ ಮಾಡಿದ ನಂತರನು ಆ ಪ್ಯಾಥೋಜನ್ ಫಿಲ್ಟರ್ ಪೇಪರ್ದಿಂದ ಪಾಸ್ ಆಗ್ತಿತ್ತು ಮೀನ್ಸ್ ದೇ ಡಿಸ್ಕವರ್ಡ್ ದಟ್ ದ ವೈರಸ್ಸಸ್ ಆರ್ ಸ್ಮಾಲರ್ ದೆನ್ ದ ಬ್ಯಾಕ್ಟೀರಿಯಲ್ ಎಂ ಡಬ್ಲ್ಯೂ ಬೈಸನಿಕ್ ವಾಟ್ ದೇ ಕ್ಯಾರಿ ಔಟ್ ದೇ ಎಕ್ಸ್ಟ್ರಾಕ್ಟೆಡ್ ದ ಫ್ಲೂಯಿಡ್ ಫ್ರಮ್ ದ ಇನ್ಫೆಕ್ಟೆಡ್ ಪ್ಲಾಂಟ್ ಅಂದರೆ ಮೊಸಾಯಿಕ್ ಡಿಸೀಸ್ ಇದ್ದ ಗಿಡದಿಂದ ಆ ಫ್ಲೂಯಿಡ್ ಎಕ್ಸ್ಟ್ರಾಕ್ಟ್ ಮಾಡೋದು ಮತ್ತು ಹೆಲ್ದಿ ಪ್ಲಾಂಟಿಗೆ ಇಂಜೆಕ್ಟ್ ಮಾಡಿ ಇಂಜೆಕ್ಟ್ ಮಾಡಿದ್ರಿಂದ ಆ ಗಿಡದಲ್ಲೂ ಆ ರೋಗ ಬಂತು ದೆನ್ ದೇ ಕಾಲ್ ದಟ್ ಫ್ಲೂಯಿಡ್ ಆಗಿದೆ ಕಾಂಟಾಜಿಯಂ ವೈರಮ್ ಫ್ಲೂಯಿಡ್ ನೋ ನೆಕ್ಸ್ಟ್ ಒನ್ ಇಸ್ ಅ ಡಬ್ಲ್ಯೂ ಎಂ ಸ್ಟ್ಯಾನ್ಲಿ ಇವ್ರು ಏನು ಮಾಡಿದ್ರೆ ಸೊ ದೇ ಸಕ್ಸಸ್ಫುಲಿ ದೇ ಸಕ್ಸಸ್ಫುಲಿ ಕ್ರಿಸ್ಟಲೈಸ್ಡ್ ವೈರಸ್ ಮೀನ್ಸ್ ಇಲ್ಲಿ ಏನು ಪಾಯಿಂಟ್ ಬಂದಿರ್ತಲ್ಲ ದೇ ಆರ್ ಪ್ರೆಸೆಂಟ್ ಇನ್ ದ ಫಾರ್ಮ್ ಆಫ್ ಇನರ್ಟ್ ಕ್ರಿಸ್ಟಲ್ ಔಟ್ಸೈಡ್ ದ ಬಾಡಿ ಒನ್ ಸೊ ಸ್ಟ್ಯಾನ್ಲಿ ಅವರು ಸಕ್ಸಸ್ಫುಲ್ಲಿ ವೈರಸನ್ನು ಕ್ರಿಸ್ಟಲ್ ರೂಪದಲ್ಲಿ ಕಂಡುಹಿಡಿಯೋದಕ್ಕೆ ಮೀನ್ಸ್ ಕಂಡುಹಿಡಿದ್ರು ದೇ ಹ್ಯಾವ್ ಡಿಸ್ಕವರ್ಡ್ ದ ಕ್ರಿಸ್ಟಲೈನ್ ನೇಚರ್ ಆಫ್ ದ ವೈರಸ್ ಒನ್ ಸೊ ದೀಸ್ ಆರ್ ದ ಮೇನ್ ಸೈಂಟಿಸ್ಟ್ ದೇ ಹ್ಯಾವ್ ದ ಗ್ರೇಟ್ ಕಾಂಟ್ರಿಬ್ಯೂಷನ್ ಇನ್ ದ ರಿಸರ್ಚ್ ಆಫ್ ದ ವೈರಸ್ ಒನ್ ಸೊ ದೀಸ್ ಆರ್ ದ ಬೇಸಿಕ್ ಪಾಯಿಂಟ್ ಸ್ಟಿಲ್ ಫ್ಯೂ ಪಾಯಿಂಟ್ಸ್ ಆರ್ ದೇ ದ್ಯಾಟ್ ಒನ್ ವಿ ಆರ್ ಗೋಯಿಂಗ್ ಟು ಕವರ್ ವಿತ್ ಎ ಶಾರ್ಟ್ ಪಾಸ್ ಓನ್ಲಿ ಜಸ್ಟ್ ಎಸ್ ಸ್ಟೂಡೆಂಟ್ ದಿಸ್ ಇಸ್ ದ ರಿಮೈನಿಂಗ್ ಪೋರ್ಷನ್ ಆಫ್ ದ ವೈರಸ್ ಒನ್ ಈಗ ವೈರಸ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ ದ ಬೇಸಿಕ್ ಇಂಟ್ರೊಡಕ್ಷನ್ ವಿ ಕವರ್ ದ ಪಾಯಿಂಟ್ಸ್ ರಿಗಾರ್ಡಿಂಗ್ ದ ಸೈಂಟಿಸ್ಟ್ ಆ್ಯಂಡ್ ವಾಟ್ ದ ವೈರಸ್ ರಿಯಲಿ ವೈರಸ್ ಅಂದರೆ ದೇ ಆರ್ ರಿಯಲಿ ನಾನ್ ಲಿವಿಂಗ್ ಆರ್ಗ್ಯಾನಿಸಮ್ ದೇ ಆರ್ ದ ನಾನ್ ಸೆಲ್ಯುಲರ್ ಆರ್ಗ್ಯಾನಿಸಮ್ ಹೊರಗಿತ್ತು ಅಂತ ಹೇಳಿದ್ರೆ ಕ್ರಿಸ್ಟಲೈನ್ ಅಥವಾ ಕ್ರಿಸ್ಟಲ್ ರೂಪದಲ್ಲಿರುತ್ತೆ ಅದು ಕಂಪಲ್ಸರಿ ಒಂದು ಯಾವುದಾದ್ರು ಆರ್ಗ್ಯಾನಿಸಮ್ ಒಳಗೆ ಹೋಗಲೇಬೇಕು ಜೀವಂತ ಇರಬೇಕಂತ ಹೇಳಿ ಎಸ್ ನಾವು ವೈರಸ್ ಕೆಮಿಕಲ್ ನೇಚರ್ ದೀಸ್ ಆರ್ ದ ನ್ಯೂಕ್ಲಿಯೋ ಪ್ರೋಟೀನ್ ಕಾಂಪ್ಲೆಕ್ಸ್ ಎರಡು ಟರ್ಮ್ ಇದೆ ನ್ಯೂಕ್ಲಿಯೋ ಪ್ರೋಟೀನ್ ಕಾಂಪ್ಲೆಕ್ಸ್ ಎಸ್ ನ್ಯೂಕ್ಲಿಯೋ ಮೀನ್ಸ್ ನ್ಯೂಕ್ಲಿಕ್ ಆಸಿಡ್ಸ್ ಪ್ರೋಟೀನ್ ಮೀನ್ಸ್ ದಿಸ್ ಇಸ್ ಆಲ್ಸೋ ದ ಪಾಲಿಮರ್ ಎಸ್ ಸೊ ಇದರಲ್ಲಿ ನ್ಯೂಕ್ಲಿಕ್ ಆಸಿಡ್ ಇರುತ್ತೆ ಮತ್ತು ಪ್ರೋಟೀನ್ ಇರುತ್ತೆ ದ್ಯಾಟ್ಸ್ ವೈ ಎವ್ರಿ ವೈರಸ್ ಈಸ್ ಮೇಡಪ್ ಆಫ್ ಸೊ ಪ್ರತಿಯೊಂದು ವೈರಸ್ಸು ಎದರಿಂದ ಆಗಿರ್ತದೆ ಅಂತ ಹೇಳಿದ್ರೆ
So this is made up of protein coat, which is called the capsid. Yes, and inside to that one, the protein coat valagade genetic material, either DNA or RNA. So it is valagade one DNA irbeku athwa RNA irbeku. So yellu irude illa onde jodi. So the viruses are, these are the nucleoprotein complexes. Nucleo means this one, DNA, RNA. Protein means the capsid, outer coat is made up of protein. Yeah? So that's why these are called the nucleoprotein complex. Yes? Now, the genetic material is an infectious. This protein coat and nucleic acid, protein coat will not cause any serious problem. ಈ ಹೊರಗಿನ ಎನ್ವಲಪ್ ಇದೆಯಲ್ಲ ಅದರಿಂದ ಎದಕ್ಕೂ ಏನು ಪ್ರಾಬ್ಲಮ್ ಇಲ್ಲ. ಇನ್ಫೆಕ್ಟ್ ಆಗೋದು ಈ ಡಿ ಎನ್ ಎ ಅಥವಾ ಆರ್ ಎನ್ ಎ. ಈ ಡಿ ಎನ್ ಎ ಆರ್ ಎನ್ ಎ ಒಂದು ಆರ್ಗ್ಯಾನಿಸಮ್ ನಿಂದ ಮತ್ತೊಂದು ಆರ್ಗ್ಯಾನಿಸಮ್ ತಗೊಂಡು ಹೋಗ್ಲಿಕ್ಕೆ ಆ ಪ್ರೋಟೀನ್ ಕೋಟ್ ಒಂದು ಎನ್ವಲಪ್ ಜೊತೆ ಕಾರ್ಯ ಮಾಡಿ. ಸೊ ಅಲ್ಟಿಮೇಟ್ಲಿ ಮೇನ್ ಪ್ರೋಟೀನ್ ವಾಟ್ ಆರ್ ದ ವೈರಸ್ ಅಂತ ಕೇಳಿದ್ರೆ ವೈರಸಸ್ ಆರ್ ದೀಸ್ ಆರ್ ದ ನ್ಯೂಕ್ಲಿಯೋ ಪ್ರೋಟೀನ್ ಕಾಂಪ್ಲೆಕ್ಸ್. ಇಟ್ ಇಸ್ ಮೇಡ್ ಅಪ್ ಆಫ್ ಪ್ರೋಟೀನ್ ಕೋಟ್ ಕಾಲ್ಡ್ ಆಸ್ ಎ ಕ್ಯಾಪ್ಸಿಡ್. Inside, genetic material is there. The genetic material is either DNA or RNA. DNA are irbeku athwa RNA are irbeku eradu koodi on kade irudilla. The genetic material is infectious. Infectious anthe ide roga utpatti maadudu ide DNA athwa RNA. Protein coat alla. No virus contain both DNA or RNA. So ide parudhu DNA or RNA. ಸೊ ಡಿ ಎನ್ ಎ ಆ್ಯಂಡ್ ಆರ್ ಎನ್ ಎ ಅಂತ ಎಲ್ಲೂ ಇರೋದು. ಯಾವುದೂ ವೈರಸ್ ಆಗಲಿ ಅದರಲ್ಲಿ ಒಂದು ಆರ್ ಎನ್ ಎ ಇರುತ್ತೆ ಅಥವಾ ಡಿ ಎನ್ ಎ ಇರುತ್ತೆ, ಎರಡೂ ಒಂದೇ ವೈರಸ್ನಲ್ಲಿ ಕಂಡು ಬರೋದಿಲ್ಲ. ನಾವು ಜನರಲಿ ಜೆನೆಟಿಕ್ ಮಟೀರಿಯಲ್ ಇನ್ಪ್ಲಾಂಟ್ ವೈರಸ್ ಅಂದರೆ ಯಾವ ವೈರಸ್ಸು ಪ್ಲಾಂಟಿಗೆ ಇನ್ಫೆಕ್ಟ್ ಮಾಡುತ್ತಲ್ಲ, ಇನ್ ದಟ್ ಸಿಂಗಲ್ ಸ್ಟ್ರ್ಯಾಂಡ್ ಆರ್ ಎನ್ ಎ ಇರುತ್ತೆ. ಈಗ ಸಿಂಗಲ್ ಸ್ಟ್ಯಾಂಡ್ ಅಂತಿದ್ರೆ ಬರೀ ಒಂದ್ ಎಳಿ ಈ ಟೈಪ್, ದಿಸ್ ಇಸ್ ಆರ್ ಎನ್ ಎ. ಆರ್ ಎನ್ ಎ ಮೀನ್ಸ್ ರೈಬೋ ನ್ಯೂಕ್ಲಿಕ್ ಆಸಿಡ್. ಎಸ್, ಅನಿಮಲ್ ವೈರಸ್ ಫೈಟೋಫೇಜಿಯಲ್ಲಿ ಸಿಂಗಲ್ ಸ್ಟ್ಯಾಂಡ್ ಆರ್ ಎನ್ ಎ ಇರುತ್ತೆ. ಸೊ ಇದಕ್ಕೆ ನೀವು ಹೀಗೂ ಬರುತ್ತೆ ಸಿಂಗಲ್ ಸ್ಟ್ಯಾಂಡ್ ಆರ್ ಎನ್ ಎ. ಎಸ್, ದ ವೈರಸ್ ವಿಚ್ ಇನ್ಫೆಕ್ಟ್ ದ ಅನಿಮಲ್ ಝೂಫೇಸಿ, ಇದರಲ್ಲಿ ಸಿಂಗಲ್ ಸ್ಟ್ರ್ಯಾಂಡ್ ಅಥವಾ ಡಬಲ್ ಸ್ಟ್ರ್ಯಾಂಡ್ ಆರ್ ಎನ್ ಎ ಆರ್ ಡಿ ಎನ್ ಎ. ಸೊ ಸಿಂಗಲ್ ಸ್ಟ್ಯಾಂಡ್ ಆರ್ ಎನ್ ಎ ಇರ್ಬೋದು, ಡಬಲ್ ಸ್ಟ್ಯಾಂಡ್ ಡಿ ಎನ್ ಎ ಇರ್ಬೋದು, ಆರ್ ಕ್ಲಿಯರ್. ಸೊ ಇಟ್ ಐದರ್ ಕಡೆಯಿಂದ ಸಿಂಗಲ್ ಸ್ಟ್ರ್ಯಾಂಡ್ ಆರ್ ಎನ್ ಎ, otherwise double strand DNA. But when you take the bacteriophage, in bacteriophage means the virus which infect the bacteria. So plantig infect maro virus irutte, animal virus infect maro virus irutte, bacteria infect maro virus irutte. In bacteriophage, so these viruses are called the phytophages, these are called the zoophages. Bacteria infect maro bacteriophages. Bacteriophages always contain double strand DNA. So otherwise double strand DNA hi bari. So the animal infecting virus nalli, so this I'll write, either contain single ಸ್ಟ್ರ್ಯಾಂಡ್ ಆರ್ ಎನ್ ಎ ಅಥವಾ ಡಬಲ್ ಸ್ಟ್ರ್ಯಾಂಡ್ ಡಿ ಎನ್ ಎ ಎರಡು ಇರು. ಎಸ್, ಸೊ ದಿಸ್ ಇಸ್ ಅಬೌಟ್ ದ ಜೆನೆಟಿಕ್. ಬೇಸ್ಡ್ ಆನ್ ದಿಸ್ ಒನ್ ಕ್ವಶನ್ ಮೇ ಆಸ್, ಪ್ಲಾಂಟ್ ಇನ್ಫೆಕ್ಟ್ ಮಾಡುವ ವೈರಸ್ಸು ಆಲ್ವೇಸ್ ಕಂಟೈನ್ ಸಿಂಗಲ್ ಸ್ಟ್ಯಾಂಡರ್ಡ್ ಆರ್ ಎನ್ ಎನೆ, ಬ್ಯಾಕ್ಟೀರಿಯಾ ಇನ್ಫೆಕ್ಟ್ ಮಾಡುವ ವೈರಸ್ಸು ಡಬಲ್ ಸ್ಟ್ಯಾಂಡರ್ಡ್ ಡಿ ಎನ್ ಎನೆ. ಸೊ ಅನಿಮಲ್ ವೈರಸ್ ಕಂಟೈನ್ ಐದರ್ ಸಿಂಗಲ್ ಸ್ಟ್ಯಾಂಡರ್ಡ್ RNA or double stranded DNA. Yes. Now, capsids are made up of capsomere. In protein coat in it, so this capsid is made up of capsomere. Capsomere, so this is the capsomere.
कैप्सोमियर वन प्रोटीन क्लियर सो कैप्सोमियर सेसी सो कैप्सिड्स आर आइदर पेंटागोनल और हेक्सागोनल इदरल्ली ईद वन कैप्सिड सो व्हेन यू कंपेयर 3 or 5 कैप्सिड ईद वन कैप्सिड आगुत्ते ईद वन कैप्सिड दिस वन सो दिस इज द पेंटागोनल कैप्सिड सो इदरल्ली 6 कैप्सिड इरबहुदु So the single unit is called as a capsid, capsomere, and this complete structure is called the capsid. The capsid is made up of capsomere. Now capsomeres are arranged either helically or polyhedral form in example code. Here you have a figure. When the capsomeres are arranged helically, helically means when it is a tobacco mosaic virus. This is a TMB. So he just now Weiser ne Ivanovsky scientist has said that our tobacco mele study mele. So when you take the tobacco mosaic virus, idrali this is a plant infecting virus. This contains single stranded RNA. In the helically coiled lagi illi matai RNA. On that RNA, the capsomeres are there. This is a capsomere. In one name mele. So this is a capsomere. ये कैप्सोमियर हैंग अरेंज करके हेलिकली कॉइल आगे द कैप्सोमियर आइदर अरेंज हेलिकली स्प्रिंग आकार वाली है बोलो अथवा पॉलीहेड्रल फॉर्म पॉलीहेड्रल मींस आइदर पेंटागोनल हेक्सागोनल हेप्टागोनल ऑक्टागोनल दिस इज अ पॉलीगोनल ये इधर बैक्टीरियोफेज सो दिस इज अ वन बैक्टीरियोफेज एग्जांपल ಈ ಫಿಗರ್ ತೆಗೆದುಕ್ಕೆ ಕೇಳಬಹುದು ಎಕ್ಸಾಂಪಲ್ ಸೊ ಬ್ಯಾಕ್ಟೀರಿಯೋ ಫೇಸ್ ದೇ ಕಂಟೈನ್ ಪಾಲಿಹೆಡ್ರಲ್ ಫಾರ್ಮ್ ಇದೇನ್ ಸ್ಟ್ರಕ್ಚರ್ ನೋಡ್ತೀರಿ ದಿಸ್ ಇಸ್ ಅ ಪಾಲಿಗೋನಲ್ ಆಲ್ಮೋಸ್ಟ್ ಸೊ ದಿಸ್ ಇಸ್ ಮೇಡ್ ಅಪ್ ಆಫ್ ಕ್ಯಾಪ್ಸಿಡ್ ಸೊ ಇಟ್ ಇಸ್ ಹೆಡ್ ದಿಸ್ ಅಪ್ಪರ್ ಪಾರ್ಟ್ ಈಸ್ ಕಾಲ್ಡ್ ಆಸ್ ಎ ಹೆಡ್ ದ ಹೆಡ್ ಇಸ್ ಮೇಡ್ ಅಪ್ ಆಫ್ ಮೆನಿ ಕ್ಯಾಪ್ಸಿಡ್ಸ್ ಎಸ್ ಸೊ ಇದೊಂದು ಸಾಲಿಡ್ ಬಾಲ್ ಲೈಕ್ ಸ್ಟ್ರಕ್ಚರ್ ಕಾಣಿಸ್ತು ಪಾಲಿಹೆಡ್ರಲ್ ಟೈಪ್ ಅದರ ಒಳಗಡೆ ಜೆನೆಟಿಕ್ ಮಟೀರಿಯಲ್ ದ ರೆಡ್ ಕಲರ್ ಲೈನ್ ಇಸ್ ನಥಿಂಗ್ ಬಟ್ ದ ಡಿಎನ್ಎ ನೌ ದಿಸ್ ಇಸ್ ಅ ಬ್ಯಾಕ್ಟೀರಿಯಾ ಇನ್ಫೆಕ್ಟಿಂಗ್ ವೈರಸ್ ಆನ್ ದಟ್ ಕಂಟೈನ್ ಡಬಲ್ ಸ್ಟ್ಯಾಂಡರ್ಡ್ ಡಿಎನ್ಎ ದಿಸ್ ಸ್ಟ್ರಕ್ಚರ್ ಇಸ್ ಕಾಲ್ಡ್ ಅ ಹೆಡ್ ದಟ್ ಇಸ್ ಅ ಪಾಲಿಹೆಡ್ರಲ್ ಅದರ ಕೆಳಗಡೆ ದಿಸ್ ಇಸ್ ಅ ಕಾಲರ್ ಮೀನ್ಸ್ ನೆಕ್ ಅಂತ ಈ ಸ್ವಲ್ಪ ಕನೆಕ್ಟಿಂಗ್ ಲಿಂಕ್ ಇರುತ್ತೆ ಇದರ ಕೆಳಗಡೆ ಟೇಲ್ ಸೊ ಟೇಲ್ ಅಲ್ಲಿ ಟೇಲ್ ಶೀತ್ ದಿಸ್ ಇಸ್ ಅ ಟೇಲ್ ಶೀತ್ Just below the tail sheath, base plate. This is a base plate. A base plate kya gade tail fins are. These are small projections. These are called the tail fin. Adar mel gade ne tail fiber. These are the tail fibers. So this is a simple figure. It is going to ask in the examination. Draw the neat label diagram of bacteriophage here. The bacteriophage where the capsid or the capsomere arranged in the form of polyhedral form. Yes, hexagonal. And the collar will be there, tail sheath, tail plate, basal plate, tail fin and tail fiber. So this is a compulsory question in the examination. Now what are the disorders the virus will cause means? Again, that is a 3 marks question. ವೈರಸ್ ಯಾವ್ಯಾವ ರೋಗ ಉತ್ಪತ್ತಿ ಇನ್ ಎನಿಮಲ್ಸ್ ದ ವೈರಸ್ ವಿಲ್ ಕಾಸ್ ಅಲ್ಲಿ ಮಂಪ್ಸ್ ಸ್ಮಾಲ್ ಪಾಕ್ಸ್ ಇನ್ಫ್ಲೂಯೆನ್ಸಾ ಹರ್ಪಸ್ Even AIDS, now the most serious issue that is the corona. So these are the disorders caused by the viruses. So viral disorders something na karla, mumps, smallpox, influenza, even herpes, AIDS,
acquired immunodeficiency syndrome and corona, which is caused by the COVID virus. Clear? Coronavirus, that is COVID-19. So these are the disorders caused in the animal kingdom. Yes? Iga plant kingdom dalli yen aagbodu. So only symptoms are needed. So plant dalli virus infect aagu antu helidre, the terminology, whatever given in the textbook one, the mosaic will develop, plant mele mosaic develop aagbodu. Mosaic means patch comes. Clear? Mosaic formation, otherwise curling and rolling or yellowing of leaf. Yellowing curl agbodu athwa roll agbodu athwa ele ella haladi agbodu. Next, vein ಕ್ಲಿಯರಿಂಗ್ ಆಗ್ಬೋದು, ಆ ಎಲೆ ಮೇಲೆ ವೇನ್ಸು ವೇನ್ಲೆಟ್ಸ್ ಇರ್ತಲ್ಲ ಅವು ಕ್ಲಿಯರ್ ಆಗ್ಬೋದು, ಬೆಳೆಯೋದೇ ಇಲ್ಲ. ನೆಕ್ಸ್ಟ್ ಒನ್ ಇಸ್ ಡಾಫ್ನಿ. ಸೊ ಡ್ಯೂ ಟು ದ ಇನ್ಫೆಕ್ಷನ್ ಆಫ್ ದ ವೈರಸ್ ಗಿಡ ಕುಬ್ಜೋ ಆಗಿರ್ಬೋದು ಆ್ಯಂಡ್ ಸ್ಟಂಟೆಡ್ ಗ್ರೋತ್. So, ಬೆಳೆಯುವುದೇ ಇಲ್ಲ, ಗ್ರೋತ್ ಇಸ್ ಸ್ಟಂಟೆಡ್ ಒನ್. ಸೊ ದೀಸ್ ಆರ್ ದ ಸಿಂಪ್ಟಮ್ಸ್ ಇನ್ ದ ಪ್ಲಾಂಟ್ ಕಿಂಗ್ಡಮ್ ಡ್ಯೂ ಟು ದ ವೈರಲ್ ಇನ್ಫೆಕ್ಷನ್. ಸೊ ದಿಸ್ ಇಸ್ ಅಬೌಟ್ ದ ವೈರಸ್. ಸೊ ವೈರಸ್ನಲ್ಲಿ ಸೈಂಟಿಸ್ಟ್ ಹೆಸರು ಕೇಳಬಹುದು, ಸೊ ಜೆನೆಟಿಕ್ ಮೇಕಪ್ ಕೇಳಬಹುದು, ಯಾವ ವೈರಸ್ನಲ್ಲಿ ಯಾವ ಜೆನೆಟಿಕ್ ಮಟೀರಿಯಲ್ ಇದೆ. ಸೊ ಸಿಂಪಲ್ ಡೆಫಿನೇಷನ್ ಕೇಳಬಹುದು, ವಾಟ್ ಆರ್ ವೈರಸಸ್ ಒನ್. ಮೂರು ಅಥವಾ ಐದು ಮಾರ್ಕ್ಸ್ ಈ ಫಿಗರ್ ಕೇಳಬಹುದು. ಸೊ ವೈರಸ್ ಈಸ್ seriously, means very very important topic for the exam point of view. So this is the first non-cellular organism which is not included in the five kingdom classification. After that, still three organisms are there, means non-cellular organism, viroids, prions and the lichens. So just we will cover these all three topic now only. Yes, student, this is the last board we are going to cover to complete this chapter 1. Only three small topics are there, viroids, prions and lichen. Very simple, try to understand this. The virus on the end of two, that is a nucleoprotein complex. Protein coat irutte, adaro nucleic acid irutte, either DNA or RNA. Yes, so the protein coat is not an infectious one, but the nucleic acid, the DNA or RNA, ಅದು ಇನ್ಫೆಕ್ಷಿಯಸ್ ಇರುತ್ತೆ. ಸೊ ಅದೇ ಬಾಡಿ ಒಳಗೆ ಹೋಗಿ ನಂಬರ್ ಹೆಚ್ ಮಾಡಿ ನಮಗೆ ರೋಗ ತರಬಹುದು. ಸೊ ಡಿಸಾರ್ಡರ್ಸ್ ಮೀನ್ಸ್ ಮಮ್ಸು, ಇನ್ಫ್ಲೂಯೆನ್ಸಾ, ಹರ್ಪಸ್ಸು, ದೆನ್ ಆಫ್ಟರ್ ದ ಸ್ಮಾಲ್ ಪಾಕ್ಸ್, ಈವನ್ ಏಡ್ಸ್, ಕೊರೋನಾ ಡಿಸೀಸ್ ಕಾಸ್ಡ್ ಬೈ ದ ವೈರಸಸ್ ಒನ್. ನಾವು ಕಮ್ ಟು ದ ವೈರಾಯ್ಡ್ಸ್, ನೆಕ್ಸ್ಟ್ ಒನ್. ದೀಸ್ ಆರ್ ಆಲ್ ನಾನ್ ಸೆಲ್ಯುಲರ್ ಮೈಕ್ರೋಸ್ಕೋಪಿಕ್, ಸಬ್ ಮೈಕ್ರೋಸ್ಕೋಪಿಕ್ ಆರ್ಗ್ಯಾನಿಸಮ್ ಅಂತ ಹೇಳ್ಬೋದು. ವೈರಾಯ್ಡ್ಸ್ ಆರ್, ದೀಸ್ ಆರ್ ದ ಇನ್ಫೆಕ್ಷಿಯಸ್ ಏಜೆಂಟ್. Infectious and there, so they will cause the infection, they cause a disease. Infectious agent with a free low molecular weight RNA, clear? So and no protein. So you know, viroids means it is only RNA, bari RNA aste irutte, idu suttellu protein coat irudu, means the RNA is a genetic material, ಅದು ನ್ಯೂಕ್ಲಿಕ್ ಆಸಿಡ್, ಬಟ್ ಆ ಆರ್ ಎನ್ ಎ ಇನ್ಫೆಕ್ಷಿಯಸ್ ಆಗಿಬಿಡುತ್ತೆ. ದಟ್ ಆರ್ ಎನ್ ಎ ವಿಲ್ ಕಾಸ್ ಅ ಡಿಸೀಸ್. ಎಸ್, ಸೊ ಇಟ್ ಈಸ್ ಅ ಲೋ ಮಾಲಿಕ್ಯುಲರ್ ವೇಟ್ ಅಂತ ಹೇಳಿದ್ರೆ, ಈಗೇನ್ ವೈರಸ್ ಇದೆ, ವೈರಸ್ಗಿಂತ ಬಹಳ ಲೋ ವೇಟ್. ಎಸ್, ಇಸ್ ಅ ಲೋ ಮಾಲಿಕ್ಯುಲರ್ ವೇಟ್, ಇಟ್ ಕಂಟೇನ್ ಓನ್ಲಿ ಆರ್ ಎನ್ ಎ, ಇದು ಬರೀ ಆರ್ ಎನ್ ಎ ಮಾಡಲ್ಪಟ್ಟಿರ್ತದೆ. ದೀಸ್ ಆರ್ ಸ್ಮಾಲರ್ ದೆನ್ ವೈರಸಸ್, ಲೋ ಮಾಲಿಕ್ಯುಲರ್ ವೇಟ್ ಅಂತದಕ್ಕಿಂತ ಸಣ್ಣ. Discovered by the T.O. Diner. You will discover what is it. So they found that some
organism will cause the potato spindle tuber disease. Batate ಅಂದ್ರೆ ಗಡ್ಡೆ tuber, tumor ಅಂದ್ರೆ. So that tumor formation is due to the that infectious RNA. Clear? So ಕೆಲವು RNA molecule ರೋಗ ಉತ್ಪತ್ತಿ ಮಾಡುತ್ತೆ. This is about the viroids. ಈ viroids ಕೇಳಿದ್ರೇನು? These are infectious RNA molecule which is not covered by the protein. It is made up of only RNA. This is discovered by T.O. Danger during the research carried out on the potato spindle tuber disease. This disease modifically conducted means virus andrenu nucleoprotein complex. Viroids andrenu bari RNA. Idralli DNA nu illa protein nu illa. Yes. Next one is a prion. Again, these are abnormally folded protein. Means, if protein is there, if you consider your body only, the hair, skin, everything is made up, even muscles, everything is made up of muscles. In all agalika protein particular structure. So here, the abnormally folded means, if e protein is there, even protein is there, yes, this is a normal protein which is a spirally coiled. So abnormally folded and there, self normal structure, hango folded material. So this is the abnormally folded protein molecule causes some infectious neurological diseases. Andre, nam body alli protein normal structure itrudre problem illa. Clear? Some proteins are abnormally folded and this abnormally folded protein became infectious. Yes, you pathogen alla nam body le idde molecule infectious are kodle nam body infectious abnormal protein detect madunda ava kelonu disorders varutte. These are the neurological disorders. Neurological means which is related to the nervous system. Yes, so these are similar to size of the viruses one. ಈಗ ಎರಡಕ್ಕೂ ಕಂಪೇರ್ ಮಾಡಬಹುದು. ವೈರಸ್ ಮೀನ್ಸ್ ದೀಸ್ ಆರ್ ದ ಸ್ಮಾಲರ್ ದನ್ ದ ವೈರಸಸ್ ಒನ್, ಬಟ್ ಪ್ರಿಯಾನ್ಸ್ ಆರ್ ಸಿಮಿಲರ್ ಸೈಜ್ ಆಫ್ ವೈರಸಸ್. ವೈರಸ್ ನಲ್ಲಿ ಬರೀ ಆರ್ ಎನ್ ಎ ಅಷ್ಟೇ ಇತ್ತು, ಪ್ರಿಯಾನ್ಸ್ ನಲ್ಲಿ ಬರೀ ಪ್ರೋಟೀನ್ ಅಷ್ಟೇ ಇದೆ. ಸೊ ದ ಪ್ರಿಯಾನ್ಸ್ ಆರ್ ಮೇಡಪ್ ಆಫ್ ಓನ್ಲಿ ಪ್ರೋಟೀನ್ ಅಂಡ್ ದಟ್ ಈಸ್ ಆಲ್ಸೋ ಅಬ್ನಾರ್ಮಲಿ ಫೋಲ್ಡೆಡ್. ಅಂದ್ರೆ ಸಪೋಸ್ ಈ ಪ್ರೋಟೀನ್ ನಾರ್ಮಲ್ ಇತ್ತು ಅಂತಿದ್ರೆ ಅಬ್ನಾರ್ಮಲಿ ಹೇಗೋ ಫೋಲ್ಡ್ ಆಗಿ ಮತ್ತೆ ನಾರ್ಮಲ್ ಆಗಿ. ಸೊ ಅಬ್ನಾರ್ಮಲಿ ಫೋಲ್ಡೆಡ್ ಪ್ರೋಟೀನ್ಸ್ ಆರ್ ದ ಪ್ರಿಯಾನ್ಸ್ ಅಂಡ್ ಡ್ಯೂ ಟು ದಟ್ ಒನ್ ನ್ಯೂರೋಲಾಜಿಕಲ್ ಡಿಸಾರ್ಡರ್ಸ್ ಆರ್ ಕ್ರಿಯೇಟ್. ಈ ಡಿಸಾರ್ಡರ್ಸ್ ಅಂದ್ರೆ ಯಾವುದು? ದೇ ಕಾಸ್ ಬೋವಿಯನ್ ಸ್ಪಾಂಜಿ ಫಾರ್ಮ್ ಅಂಡ್ ಸಫಲೋಪತಿ. ಅದರ್ವೈಸ್ ದಿಸ್ ಇಸ್ ಆಲ್ಸೋ ಕಾಲ್ಡ್ ಎ ಮ್ಯಾಡ್ ಕೌ ಡಿಸೀಸ್. ಎಸ್, ಇನ್ ಕ್ಯಾಟಲ್ಸ್. So mad cow disease, otherwise BSC, bovian spongiform encephalopathy, cattle alante, analogous to this one, idir gatene, clear, Creutzfeldt-Jakob disease in the human beings. So this disease is related to the nervous system only. Neurological disorders edukagutte antu helidre body alli iruva kelavu protein galu abnormally fold aaga karana how infectious are they? That's why these disorders are causal. So, Hessel Sal put it there. Bovian spongiform encephalopathy, otherwise mad cow disease. So, analogous to that one. Adar gatene human being the lagudu, that is a Creutzfeldt-Jakob disease, which is related to the nervous system. Last part is a lichen. Ega viruses, prions and virus. Simple like that, viruses are nucleoprotein complex, virus are infectious RNA, prions are infectious abnormally folded protein. Is this clear? Now lichen means it is a symbiotic association. It's symbiotic and ಎರಡು ಆರ್ಗ್ಯಾನಿಸಮ್ ಇರುತ್ತೆ, ಇದೊಂದು ಆರ್ಗ್ಯಾನಿಸಮ್, ಇದೊಂದು ಆರ್ಗ್ಯಾನಿಸಮ್. ಕ್ಲಿಯರ್? ಎರಡು ಕೂಡ ಇರುತ್ತೆ. ದಿಸ್ ಇಸ್ ಅ ಒನ್ ಆರ್ಗ್ಯಾನಿಸಮ್ ಅಂಡ್ ದಿಸ್ ಇಸ್ ಅನದರ್ ಆರ್ಗ್ಯಾನಿಸಮ್. ಸೊ ದೇ ಲಿವ್ ಟುಗೆದರ್. ಎಸ್,
ಸೊ ಇನ್ ದಿಸ್ ಇಂಟ್ರಾಕ್ಷನ್ ಈ ಆರ್ಗ್ಯಾನಿಸಮ್ನಿಂದ ಇದಕ್ಕೆ ಸ್ವಲ್ಪ ಬೆನಿಫಿಟ್ ಸಿಗುತ್ತೆ, ಈ ಆರ್ಗ್ಯಾನಿಸಮ್ನಿಂದ ಇದಕ್ಕೆ ಸ್ವಲ್ಪ ಬೆನಿಫಿಟ್ ಸಿಗುತ್ತೆ. ಇಫ್ ಯು ರಿಮೂವ್ ದಿಸ್ ಬೋತ್ ಒನ್, ಇಫ್ ಯು ಸಪ್ರೇಟ್ ದಿಸ್ ಒನ್, ಇದಕ್ಕೂ ಸಪ್ರೇಟ್ ಮಾಡಿಬಿಡ್ರಿ, ಇದಕ್ಕೂ ಸಪ್ರೇಟ್ ಮಾಡಿರಿ, ಅವು ಎರಡೂ ಜೀವಂತ ಇರೋದೇ ಇಲ್ಲ. ಸೊ ಸಿಂಬಯಾಟಿಕ್ ಅಸೋಸಿಯೇಷನ್ ಈಸ್ ಅ ಒಬ್ಲಿಗೇಟರಿ ಲೈಕೇನ್ ಮೀನ್ಸ್ ಇಟ್ ಈಸ್ ಎ ಒಬ್ಲಿಗೇಟರಿ ಸಿಂಬಯಾಟಿಕ್ ಅಸೋಸಿಯೇಷನ್ ಬಿಟ್ವೀನ್ ಆಲ್ಗೆ ಆ್ಯಂಡ್ ಫಂಗಿ. ಎಸ್, ಸೊ ಇದರಲ್ಲಿ ಒಂದು ಆಲ್ಗೆ ಇದೆ, ಒಂದು ಫಂಗಿ ಇದೆ. ಆಲ್ಗೆ ಮೀನ್ಸ್ ಇಟ್ ಕಮ್ಸ್ ಅಂಡರ್ ದ ಪ್ಲಾಂಟ್ ಕಿಂಗ್ಡಮ್. ನೀವು ಪ್ಲಾಂಟ್ ಕಿಂಗ್ಡಮ್ ಆಲ್ಗೆ ಬ್ರಯೋಫೈಟ್ ಟೆರಡೋಫೈಟ್ ಜಿಮ್ನೋಸ್ಪರ್ಮ್ಸ್ ಇದ್ರೆ ಆಲ್ಗೆ ಕಮ್ಸ್ ಅಂಡರ್ ದ ಪ್ಲಾಂಟ್ ಕಿಂಗ್ಡಮ್ ವಿಚ್ ಈಸ್ ಅ ಆಟೋಟ್ರೋಫಿಕ್. ಸೊ ಈ ಪ್ಲಾಂಟ್ ಕಿಂಗ್ಡಮ್ ಅಂದರೆ ಅಲ್ಲಿ ಕ್ಲೋರೋಫಿಲ್ ಬರಲೇಬೇಕು. ಸೊ ಆಲ್ಗೆ ವಿಲ್ ಪ್ರಿಪೇರ್ ದೇರ್ ಓನ್ ಫುಡ್, ದಟ್ಸ್ ವೈ ಇಟ್ ಈಸ್ ಆಟೋಟ್ರೋಫಿಕ್. ನೆಕ್ಸ್ಟ್ ಒನ್, ಅನದರ್ ಕಾಂಪೋನೆಂಟ್ ಈಸ್ ಅ ಫಂಗಿ. ಈ ಕಿಂಗ್ಡಮ್ ಮೈಕೋಟಾ ಅಥವಾ ಕಿಂಗ್ಡಮ್ ಫಂಕಿಯಲ್ಲಿ ಯಾವುದಿತ್ತು, ಆಲ್ ಆರ್ ಹೆಟ್ರೋಟ್ರೋಫಿಕ್ ಸ್ಯಾಪ್ರೋಫೈಟಿಕ್ ಡಿಕಂಪೋಸರ್ಸ್ ಆರ್ ಪ್ಯಾರಾಸೈಟಿಕ್. ಈ ಫಂಗಿ ಹೆಟ್ರೋಟ್ರೋಫಿಕ್ ಇದೆ, ದೇ ಐದರ್ ದೇ ಆರ್ ದ ಸ್ಯಾಪ್ರೋಫೈಟಿಕ್, ದೇ ಆರ್ ಗ್ರೋಯಿಂಗ್ ದ ಡೆಡ್ ಅಂಡ್ ಡಿಕೇಯಿಂಗ್ ಆರ್ಗನಿಸಮ್. ಸೊ ಇದು ಕೊಳೆಯುವ ವಸ್ತುವಿನ ತಮ್ಮ ಪೋಷಕಾಂಶಗಳನ್ನು ತಗೋತದೆ, ದಟ್ಸ್ ವೈ ಇಟ್ ಇಸ್ ಹೆಟ್ರೋಟ್ರೋಫಿಕ್. ಎಸ್, ಈ ಎರಡರದ್ದು ಕಾಂಬಿನೇಷನ್. ಫಂಗಿ ಏನು ಮಾಡುತ್ತೆ, ಕೊಳೆಯುವ ವಸ್ತುಗಳು ಬೆಳೆದು ನ್ಯೂಟ್ರಿಯಂಟ್ ತಗೊಂಡು ಈ ಅಲ್ಗೆಗೆ ಕೊಡುತ್ತೆ, ಮಿನರಲ್ಸ್ ಎಸ್ ಅಬ್ಸಾರ್ಬ್ ಮಾಡಿ ಈ ಅಲ್ಗೆಗೆ ಕೊಡ್ತು. ಅಲ್ಗೆ ಈಸ್ ಅ ಆಟೋಟ್ರೋಫಿಕ್ ವಿಚ್ ಕಂಟೈನ್ ಕ್ಲೋರೋಫಿಲ್ ಪಿಗ್ಮೆಂಟ್. ದಿಸ್ ಅಲ್ಗೆ ವಿಲ್ ಪ್ರಿಪೇರ್ ದ ಫುಡ್, ಅಗೇನ್ ಇಟ್ ವಿಲ್ ಪ್ರೊವೈಡ್ ದ ನ್ಯೂಟ್ರಿಯಂಟ್ ಟು ದ ಫಂಗಿ, ಅದಕ್ಕೊಂದು ನರಿಶ್ಮೆಂಟ್. ಸೊ ಫಂಗಸ್ ವಿಲ್ ಪ್ರೊವೈಡ್ ದ ರಾ ಮಟೀರಿಯಲ್ ಫಾರ್ ದ ಅಲ್ಗೆ, ಅಲ್ಗೆ ವಿಲ್ ಪ್ರೊವೈಡ್ ದ ರೆಡಿಮೇಡ್ ಫುಡ್ ಫಾರ್ ದ ಫಂಗಸ್. So suppose if you separate both one, both will die, both will not survive. So that's why this is a symbiotic association, means mutual cooperation iro association irutala, eradakku benefit sigutte, idakku benefit sittu, idakku benefit sittu. So this is the liking. Still two terms are there. The algal component is called as a phycobiont. The fungal component is called as a mycobiont. Question kelbo, what is a phycobiont? It is a algal component of fungus. What is a mycobiont? It is a fungal component of the lichen. Yes, so phycobiont to mycobiont kelbo. Now what is the significance of lichen? In you adige maneli kelo masala nodidre, typically one masala irutte, ಅನ್ನಿ ಒನ್ಲಿ ಫೋಲ್ಡ್ ಇರುತ್ತೆ, ಒಂದು ಕಡೆ ವೈಟ್ ಇರುತ್ತೆ, ಒಂದು ಕಡೆ ಬ್ಲ್ಯಾಕ್ ಇರುತ್ತೆ. ದಟ್ ಈಸ್ ಯೂಶ್ವಲಿ ಗ್ರೋನ್ ಆನ್ ದ ಟ್ರೀ ಬಾರ್, ಮರದ ತೊಗಟೆ ಇರುತ್ತಲ್ಲ ಅದ್ರ ಮೇಲೆ ಬೆಳೆದಿರುತ್ತೆ, ಅದು ಮಸಾಲೆ ಇರುತ್ತೆ. ಸೊ ದಟ್ ಈಸ್ ನಥಿಂಗ್ ಬಟ್ ದ ಲೈಕೇನ್. ದಿಸ್ ಇಸ್ ಮೋಸ್ಟ್ ಫ್ಯಾಮಿಲಿಯರ್, ನೀವು ಅಡುಗೆ ಮನೆಯಲ್ಲಿ ನೋಡ್ಬೋದು. ಸೊ ಲೈಕೇನ್ಸ್ ಆರ್ ದ ಪೊಲ್ಯೂಷನ್ ಇಂಡಿಕೇಟರ್ಸ್. ಈ ಪೊಲ್ಯೂಷನ್ ಇಂಡಿಕೇಟರ್ಸ್ ಅಂದ್ರೆ ಏನು? ಸೊ ಯೂಶ್ವಲಿ ಇಫ್ ಯು ಟೇಕ್ ದಿಸ್ ಪ್ಲಾಂಟ್ ಒನ್, ಸೊ ದೊಡ್ಡ ಗಿಡ, ಸೊ ದಿಸ್ ಇಸ್ ಗ್ರೋಯಿಂಗ್ ಸಮ್ವೇರ್ ನಿಯರ್ ನಾನ್ ಪೊಲ್ಯೂಟೆಡ್ ಏರಿಯಾ. ಎಸ್, ಸೊ ಇದು ತೊಗಟೆ ಮೇಲೆ ಇಲ್ಲಿ ಲೈಕೇನ್ ಡೆವಲಪ್ ಆಗುತ್ತೆ, ಬ್ರಾಡ್ ಪ್ಯಾಚಸ್. ಎಸ್, ಲೈಕೇನ್ಸ್ ಆರ್ ದ ಪೊಲ್ಯೂಷನ್ ಇಂಡಿಕೇಟರ್ಸ್. ಮೀನ್ಸ್ ಸಪೋಸ್ ಈ ಗಿಡದ ಸಮೀಪ ಎಲ್ಲ ಪೊಲ್ಯೂಷನ್ ಲೆವೆಲ್ ಹೆಚ್ಚಾಯಿತು, ಟ್ರಾಫಿಕ್ ಹೆಚ್ಚಾಯಿತು, ಎಸ್, ಕಾರ್ಬನ್ ಡೈಆಕ್ಸೈಡು, ಕಾರ್ಬನ್ ಮೋನಾಕ್ಸೈಡು, ಸಲ್ಫರ್ ಡೈಆಕ್ಸೈಡ್ ಇವೆಲ್ಲ ಎಕ್ಸಾಸ್ಟ್ ಇಂದ ಬಂದ ಕೂಡಲೇ ಇಫ್ ದ ಪೊಲ್ಯೂಟೆಡ್ ಏರಿಯಾ ಇದೆ, then these lichen will not survive. Means the lichen do not grow in a polluted area, the lichen will grow in only non polluted area. So yelli lichen irutte alla, that is a non polluted area. Yelli lichen kandu barudilla, that is a little bit polluted area. Is this clear? So this is also important one, where almost 3 marks question is going to ask. What are lichens? What are its components? Phycobiont is an algal component. Mycobiont is a fungal component. The alga is an autotrophic one. Fungus is a heterotrophic one. What are significance means? The pollution means lichens are the pollution indicators. So they will not grow in the polluted area. This is the main point. So this is the end of this chapter. So almost in 12 classes only we finish this chapter. So just go through all videos after finishing this chapter. So repeatedly revise maadid kooglene
ಸೈನ್ಸ್ ಸಬ್ಜೆಕ್ಟ್ ಪರ್ಫೆಕ್ಟ್ ಅದು. ಎಸ್, ಸಿಂಪಲ್ ಲಾಜಿಕ್ ಅಂತ ಹೇಳಿದ್ರೆ ಯಾವುದೇ ಚಲನಚಿತ್ರದ ಯಾವುದೇ ಮೂವಿ ಹಾಡು ನಿಮ್ಮ ಬಾಯಲ್ಲಿ ಇರುತ್ತೆ, ಎದಕ್ಕಂದ್ರೆ ರಿಪೀಟೆಡ್ಲಿ ಹಾಡ್ತೀರಿ ನೀವು. ಅಂದರೆ ಸೈನ್ಸ್ ಸಬ್ಜೆಕ್ಟು ಒಂದೇ ಸತ ಹೋಗ್ತೀರಿ. ಎಸ್, ಸೊ ಜಸ್ಟ್ ರಿವೈವ್ ದಿಸ್ ಸಬ್ಜೆಕ್ಟ್ ರಿಪೀಟೆಡ್ಲಿ ದೆನ್ ಓನ್ಲಿ ಯು ವಿಲ್ ಎಂಜಾಯ್ ದ ಫ್ಲೇವರ್ ಆಫ್ ದಟ್ ಸಬ್ಜೆಕ್ಟ್ ಅನ್ನು. ಎಸ್, ಸೊ ದಿಸ್ ಇಸ್ ದ ಎಂಡ್ ಆಫ್ ದಿಸ್ ಬಯಾಲಜಿಕಲ್ ಚಾಪ್ಟರ್. ಸೊ ಅಗೇನ್ ವಿ ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಚಾಪ್ಟರ್. ಟಿಲ್ ದೆನ್ ಟೇಕ್ ಕೇರ್, ಗುಡ್ ಬೈ, ಹ್ಯಾವ್ ಅ ನೈಸ್ ಡೇ.